ನಮ್ಮ ದೋಸ್ತ ರೊಕ್ಕ ಹೇಳಿದ್ದೆ ಎಲ್ಲಿದ ನೀನು ಒಂದು ಗೆಳೆಯ ಗೆಳೆಯ ಬಾರೋ ದೋಸ್ತ. ದೋಸ್ತ ಅದ ನೀನು ಹೇಳಿದ್ನಲ್ಲ ನಮ್ಮ ತಮ್ಮಂದು ಒಂದಿಟ್ಟು ಫೀಸ್ ಕಟ್ಬೇಕಾಗಿತ್ತು, ರೊಕ್ಕ ಹೇಳಿದ್ನಲ್ಲ ನಾಳೆ ಪೀಕ್ ಬಂದಿಂದ ಕೊಡ್ತೀನಿ ಮತ್ತೆ. ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ ದೋಸ್ತ? ನಿಮ್ಮ ತಮ್ಮ ಬ್ಯಾರಲ್ಲ, ನಮ್ಮ ತಮ್ಮ ಬ್ಯಾರಲ್ಲ. ತಗೋರೋ ದೋಸ್ತ. ಗೆಳೆಯ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಯ್ತು. ನಾಳೆ ಪೀಕ್ ಬಂದು ಕೂಡ ಕೊಟ್ಬಿಡ್ತೀನಿ ಗೆಳೆಯ. ಬರ್ತೀನಿ ಗೆಳೆಯ. ಏನ ನಾ ರೊಕ್ಕ ಹೇಳಿದ್ನಲ್ಲ ನಿನ್ನೆ ಕಾಲೇಜ್ ಫೀ ಕಟ್ಬೇಕಂತ. ತೋತಮ್ಮ ಅಪ್ಪನ ಹೆಸರು ಉಳಿಸ್ಪ ಚಂದ ಕಲ್ತ ಆತಾಳ. ನಂಗೆ ಗೊತ್ತೈತಿ ಯಾವಾಗ ಕೊಡ್ತೀವಿ ರೊಕ್ಕ. ಅಲ್ಲಿ ಕುಡಿಯಾಕ ರೊಕ್ಕಿಲ್ಲ ಅಂತಿದ್ದಿ, ಈಗ ಎಲ್ಲಿಂದ ಬಂದು? ಇಲ್ಲೇ ದೋಸ್ತ ನಮ್ಮ ಅಣ್ಣಾಗ ಕಾಲೇಜ್ ಫೀ ಕೊಡಂತ ರೊಕ್ಕ ಕೇಳಿದ ಕೊಟ್ಬಿಟ್ಟವ. ಅಲ್ಲ ಬರ್ರಿಕೆ ಮಗನ ಬರ್ರಿದಿ ಬಿಡ್ಲಿ ನೀನು. ನಮ್ಮ ದೋಸ್ತನ ತಮ್ಮಲ್ಲ, ಅವ್ರ ಅಣ್ಣರ ಬರೀ ಸಾಲ ಮಾಡ್ಕೊಂತಾನ, ಇವ ಹಿಂಗೆ ಮಾಡ್ತಾನ. ಏ ದೋಸ್ತ, ಬಾರೋ ದೋಸ್ತ, ದೂರ ಬಂದಿಲ್ಲ. ದೋಸ್ತ ನಿಂಗೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ನೀ ಇಷ್ಟೆಲ್ಲ ಸಾಲ ಮಾಡಿ ನಿಮ್ಮ ತಮ್ಮನ ಇಷ್ಟು ಓದ್ಸಕತ್ತಿಯಲ್ಲ, ಹೊಲಸ್ ಚಟ ಮಾಡ್ಕೊಂತ ಅಡ್ಡಾಡಕತ್ತಾನವ. ಏನ್ ಹೇಳತ್ತೀವೋ ದೋಸ್ತ ನೀನು? ನಮ್ಮ ತಮ್ಮ ಹಂಗಿಲ್ಲ. ನಮ್ಮ ತಮ್ಮನ ಮ್ಯಾಲ ನಂಗೆ ಭಾಳ ನಂಬಿಕೆ ಐತಿ. ನಂಗೆ ಗೊತ್ತೈತಿ ನೀ ನಂಬುದಿಲ್ಲ ಅಂತೇಳಿ ಅದಕ್ಕೆ ಫೋಟೋ ತಕೊಂಬಂದಿನಿ ನೋಡಿಲ್ಲ. ನಮ್ಮಪ್ಪ ನಮಗೆ ಸಾಲಿ ಕಲ್ತು ಚಂತಾಗ ನೌಕರಿ ತಗೋರಂದಿದ್ದ, ನನ್ನ ಕೈಲಿಂತೂ ಆಗಲಿಲ್ಲ. ಅದಕ್ಕೆ ನಮ್ಮ ತಮ್ಮರ ಸಾಲಿ ಚಂತ ಕಲಿತು ನೌಕರಿ ತಗೋಲ್ಲ ಅಂತ ಹೇಳಿ ಅಂದ್ರೆ ಆಸೆ ಎಲ್ಲ ನೀರಾಗ ಹೋಮ ಮಾಡಿಬಿಟ್ಟಿಗೆ. ಮನ್ಯಾಗ ಅಲ್ಲಿ ಸಾಲ ಮಾಡಿ ನಮ್ಮನ್ನು ಓದಿಸ್ತಿರ್ತಾರ, ಅವ್ರ ನಂಬಿಕೆ ನಾವು ಯಾವತ್ತೂ ಮೋಸ ಮಾಡಕ್ಕೆ ಹೋಗ್ಬೇಡ.